ಎಲ್ಲರಿಗೂ ರೋಜಾ ಕನ್ನಡ ಚಾನಲ್ಗೆ ಸ್ವಾಗತ. ನಾನು ನಿಮಗೆ ಮಾಡುವಂಥ ನಮಸ್ಕಾರಗಳು. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನನ್ನು ಪ್ರೋತ್ಸಾಹಿಸಬೇಕೆಂದು ಮನವಿ ಮಾಡುತ್ತೇನೆ. ಜನನಿ ಎಂಬ ಕವನವನ್ನು ಬರೆದಿದ್ದೇನೆ. ಆ ಕವನವನ್ನು ನಾನು ಈಗ ವಾಚನ ಮಾಡುತ್ತೇನೆ. ಕವನದ ಶೀರ್ಷಿಕೆ ಜನನಿ. ಮಗು ಬೇಕೆಂಬ ಹಂಬಲದಿ ಹರಿಕೆ ಕಟ್ಟಿ ಪೂಜೆ ಮಾಡುವಳು. ಮಗು ಬೇಕೆಂಬ ಹಂಬಲದಿ ಹರಿಕೆ ಕಟ್ಟಿ ಪೂಜೆ ಮಾಡುವಳು. ಅವಳ ಪೂಜೆಗೆ ಫಲ ಸಿಕ್ಕರೆ ತನ್ನ ಉದರದ ರಕ್ತ ಮಾಂಸಗಳ ಗರ್ಭಗೂಡಲಿ ಜೋಪಾನ ಮಾಡಿ ಪೋಷಿಸುವಳು. ಅವಳ ಪೂಜೆಗೆ ಫಲ ಸಿಕ್ಕರೆ ತನ್ನ ಉದರದ ರಕ್ತ ಮಾಂಸಗಳ ಗರ್ಭಗುಡಿಯಲ್ಲಿ ಜೋಪಾನ ಮಾಡಿ ಪೋಷಿಸುವಳು. ಗರ್ಭಗೂಡಲಿ ನವಮಾಸ ಕಳೆದ ಮಗುವಿಗೆ ಹೊಸ ಜನ್ಮ, ಹೊಸ ಬೆಳಕು, ಹೊಸ ಪ್ರಪಂಚ. ಗರ್ಭಗೂಡಲಿ ನವಮಾಸ ಕಳೆದ ಮಗುವಿಗೆ ಹೊಸ ಜನ್ಮ, ಹೊಸ ಬೆಳಕು, ಹೊಸ ಪ್ರಪಂಚ. ತಾಯಿಗೆ ಮರುಹುಟ್ಟು, ತನ್ನ ಎದೆಯಾಲುಣಿಸಿ ಲಾಲನೆ ಪಾಲನೆ ಅವಳ ಭಾಗ್ಯವೆನ್ನುವಳು. ತಾಯಿಗೆ ಮರುಹುಟ್ಟು, ತನ್ನ ಎದೆಯಾಳುಣಿಸಿ ಲಾಲನೆ ಪಾಲನೆ ಅವಳ ಭಾಗ್ಯವೆನ್ನುವಳು. ಮಗು ಅಂಬೆಗಾಲಿಟ್ಟಾಗ ಬೆರಳು ಕೊಟ್ಟು ಹೆಜ್ಜೆ ಇಡಲು ಕಲಿಸುವಳು. ಮಗು ಹೆಜ್ಜೆ ಇಟ್ಟು ನಡೆದಾಡುವಾಗ ಬಿದ್ದರೆ ಮರುಕಪಡುವಳು. ಮಗು ಅಂಬೆಗಾಲಿಟ್ಟಾಗ ಬೆರಳು ಕೊಟ್ಟು ಹೆಜ್ಜೆ ಇಡಲು ಕಲಿಸುವಳು. ಮಗು ಹೆಜ್ಜೆ ಇಟ್ಟು ನಡೆದಾಡುವಾಗ ಬಿದ್ದರೆ ಮರುಕಪಡುವಳು. ಮಗುವಿನ ತೊದಲು ನುಡಿಗಳು ಅಕ್ಕರೆಯ ಕಲ್ಲು ಸಕ್ಕರೆ ಎನ್ನುವಳು. ಮಗುವಿನ ತೊದಲು ನುಡಿಗಳು ಅಕ್ಕರೆಯ ಕಲ್ಲು ಸಕ್ಕರೆ ಎನ್ನುವಳು. ಮಗುವಿಗೆ ಊಟ, ಆಟ, ಪಾಠ, ಕಾಳಜಿ, ವಾತ್ಸಲ್ಯದಿ ರೂಢಿಸುವಳು ಮಮತೆಯ ಮಡಿಲಲ್ಲಿ. ಮಗುವಿಗೆ ಊಟ, ಆಟ, ಪಾಠ, ಕಾಳಜಿ, ವಾತ್ಸಲ್ಯದಲ್ಲಿ ರೂಢಿಸುವಳು ಮಮತೆಯ ಮಡಿಲಲ್ಲಿ. ಮಗು ಸದೃಢವಾಗಿ ಬೆಳೆದು ಒಳ್ಳೆಯ ಗುಣಗಳ ಗಣಿಯಾಗಿ, ಮಗು ಸದೃಢವಾಗಿ ಬೆಳೆದು ಒಳ್ಳೆಯ ಗುಣಗಳ ಗಣಿಯಾಗಿ ತಾಯಿಯ ಪ್ರೀತಿಯ ವಾತ್ಸಲ್ಯ ಕಾಳಜಿ ಅಕ್ಕರೆ ಅರಿತು ಅವಳ ಭಾವನೆಗಳಿಗೆ ಸ್ಪಂದಿಸಿದರೆ ಅವಳ ಶ್ರಮ ಸಾರ್ಥಕ. ತಾಯಿಯ ಪ್ರೀತಿ ವಾತ್ಸಲ್ಯ ಕಾಳಜಿ ಅಕ್ಕರೆ ಅರಿತು ಅವಳ ಭಾವನೆಗಳಿಗೆ ಸ್ಪಂದಿಸಿದರೆ ಅವಳ ಶ್ರಮ ಸಾರ್ಥಕ. ನನ್ನ ಕವನ ಇಷ್ಟವಾಗಿದ್ದರೆ ಮೆಚ್ಚುಗೆ ವ್ಯಕ್ತಪಡಿಸಿ ಶೇರ್ ಮಾಡಿ, ಜೈ ಮಾರುತಿ ಎಂದು ಕಾಮೆಂಟ್ ಮಾಡಿ ನನ್ನನ್ನು ಪ್ರೋತ್ಸಾಹಿಸಬೇಕೆಂದು ಮನವಿ ಮಾಡುತ್ತೇನೆ. ನಮಸ್ಕಾರಗಳು.